अभिवृद्धि कार्य ये डोनेशन रूप हण संग्रह हमी देवालय अभिवृद्धि इगे बरतक भक्तर तम स्वप्रेरणीयंत उदार वाद देणे बंदरतक हुंडियल शेखरण आगेरतक मोबल देवालय अभिवृद्धि कार्य नड़दे 1985 परम पूज्य ना विद्यागुरु आगेरतक पेजार मठद वृंदावनस्थर आगेरतक श्री श्री विश्वेशतीर्थ श्रीपादंगळवरु तम अमृत हस्तद अभिवृद्धि कार्य शिलान्यास कार्यक्रम तम अमृत हस्तद अनकू कूड़ा साकु इतक भक्तर वो अनुकूल अंदर परम पूज्य श्रीपाद शिलान्यास नर इे वो आड़ मंडली दिवंगतर लक्ष्मी नारायण उपाध्याय दिवंगतर विश्वंबर उपाध्याय आड़ मंडली नान सूर्यनारायण उपाध्याय सेरिकोंडु देवालय अभिवृद्धि कार्य सहकार पड़े कार्य नड़ीबेकु दृष्टिया स्थळीयर आगिरतक सन्मान्य श्री केशव प्रभु जीर्णोद्धार समितिया अध्यक्षरन्नागि माडिकोंडु अदरल्ली नम्म मट्टि माधवरायरु कूड इद्दरु हीगे स्थळीयरु अनेकरु सेरिकोंडु अवर ओंदु सहकार अवर ओंदु ಮಾರ್ಗದರ್ಶನದಿಂದ ಈ ದೇವಾಲಯದ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದೇವೆ 5 ವರ್ಷಗಳ 4 ಅವಧಿಯಲ್ಲಿ ಸ್ಥಳೀಯರೇ ಆಗಿರತಕ್ಕಂತ ಕೇಶವ ಪ್ರಭುಗಳು ಈ ಒಂದು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿದ್ದು ನಮ್ಮೊಳಗೆ ಒಳ್ಳೆ ಒಂದು ಸೌಜನ್ಯದ ಒಂದು ವಾತಾವರಣ ಇದ್ದರಿಂದ ಈ ಅಭಿವೃದ್ಧಿ ಕಾರ್ಯದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಕೂಡ ಉಂಟಾಗದೆ ನಿರಂತರವಾಗಿ ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕೆ ಸಾಧ್ಯವಾಯಿತು ಅದನಂತರ 85 ನಂತರ ದೇವಾಲಯದ ಒಂದು ನವೀಕರಣ ಕಾರ್ಯ ಹಾಗೆ ಭೋಜನಶಾಲೆ 1000 ಜನರು ಊಟಕ್ಕೆ ಕುಳಿತುಕೊಳ್ಳಲಿಕ್ಕೆ ಅನುಕೂಲವಾಗುವಂತ ಒಂದು ಭೋಜನಶಾಲೆ ಅದರ ನಂತರ ಅದರ ಮೇಲೆ ಉಪರಿಗೂ ಕೂಡ 1000 ಜನರು ಊಟಕ್ಕೆ ಕುಳಿತುಕೊಳ್ಳಬಹುದು ಈ ರೀತಿ ಒಂದು ಭೋಜನಶಾಲೆಯನ್ನು ನಿರ್ಮಾಣ ಮಾಡಿದೆವು ಅದರ ನಂತರ ವಸತಿ ಗೃಹ 2 ಸಾಮಾನ್ಯ ಮತ್ತು ಐಷಾರಾಮಂದಾಗಿ 2 ವಸತಿ ಗೃಹಗಳನ್ನು ಕೂಡ ನಿರ್ಮಾಣ ಮಾಡಿ ದೇವರ ಒಳಗಿನ ಕಾರ್ಯಗಳು ಕೂಡ ಅನೇಕ ರೀತಿಯಿಂದ ಬೆಳ್ಳಿ ಪಾಲಕಿ ಮಾಡಿದೆವೆ ರಜತ ರಥ ಮಾಡಿಸಿತು ಅದರ ಮೇಲೆ ಒಂದು 2-3 ವರ್ಷಗಳ ಸುವರ್ಣ ಮಂಟಪ ಅಲ್ಲಿ ತೀರ್ಥ ಮಂಟಪವನ್ನು ಪೂರ್ಣವಾಗಿ ಬೆಳ್ಳಿ ರಜತಮಯವಾಗಿ ಮಾಡಿತು ದೇವರ ಗರ್ಭಗೃಹದ ಒಂದು ಮಹಾದ್ವಾರವನ್ನು ಕೂಡ ರಜತ ಹೊದಿಕೆಯಿಂದ ನವೀಕರಿಸಲಾಗಿದೆ ಹೀಗೆ ಅನೇಕ ರೀತಿಯಿಂದ ಈ ಒಂದು ಬೆಳ್ಳಿಯ ಕಾರ್ಯ ಮುಕ್ತಾಯವಾದ ನಂತರ ದೇವರಿಗೆ ಒಂದು ಸುವರ್ಣ ಪಾಲಕಿ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಅಪೇಕ್ಷೆ ಆಡಳಿತ ಮಂಡಳಿಯಲ್ಲಿ ಉಂಟಾಯಿತು ಅದಕ್ಕೆ ಅನುಕೂಲಕರವಾಗಿ ಯಾವುದೇ ರೀತಿ ಆ ಕಾರ್ಯದಲ್ಲಿ ನಮಗೆ ಯಾವುದೇ ಒಂದು ಹಣದ ಕೊರತೆ ಆಗಲಿಲ್ಲ 14 ಕೆಜಿ ಚಿನ್ನದಿಂದ 24 ಕ್ಯಾರೆಟ್ ಚಿನ್ನವನ್ನೇ ತರಿಸಿ ಅದರನ್ನ ಶೀಟ್ ಮಾಡಿಸಿ ಇಲ್ಲಿ ದೇವಸ್ಥಾನದಲ್ಲಿ ಯಾವುದೇ ರೀತಿ ನಾಳೆ ಸಮಸ್ಯೆ ಉದ್ಭವಿಸಬಾರದು ಅನ್ನೋ ದೃಷ್ಟಿಯಿಂದ ನಮ್ಮ ಪ್ರಭಾಕರ ಆಚಾರ್ಯ ಸಹೋದರರು ಅವರನ್ನ ಒಂದು ಶರ್ತ ಹಾಕಿದ್ದೇವೆ ಮಾಡುದಿದ್ರೆ ನಾವೇ ಚಿನ್ನದ ಒಂದು ಶೀಟ್ ಅನ್ನು ತರಿಸಿ ಕೊಡ್ತೇವೆ ಇಲ್ಲಿ ಇದ್ದು ಬೆಳಿಗ್ಗೆ ತೂಕ ಮಾಡಿ ತಗೊಳ್ಳಬೇಕು ಸಂಜೆ ತೂಕ ಮಾಡಿ ಕೊಡಬೇಕು ಕೋಣೆಯನ್ನು ಬಿಟ್ಟು ಹೋಗುವಾಗ ನಮ್ಮ ಹಸ್ತಾಂತರ ಮಾಡಿ ಹೋಗಬೇಕು ಈ ರೀತಿ ಒಂದು ಶರ್ತದ ಮೇಲೆ ದೇವಾಲಯದ ಒಂದು ಕೋಣೆಯಲ್ಲಿ ಅವರನ್ನ ಇಟ್ಟುಕೊಂಡು ಆ ಒಂದು ಚಿನ್ನದ ಪಾಲಕಿ ಕಾರ್ಯವನ್ನ ಮಾಡಿದ್ದೇವೆ ಅದು 24 ಕ್ಯಾರೆಟ್ ಇಂದ ತಯಾರಿಸಿದ್ದ ಆವಾಗ ಬಹಳ ಸುಲಭವಾಗಿ ನಮಗೆ ಅದಕ್ಕೆ ಹಣವೂ ಕೂಡ ಸಂಗ್ರಹವಾಯಿತು ಸುಮಾರು 14 ಕೆಜಿ ಅಂದ್ರೆ ಆವಾಗ ಒಂದು 22 ಲಕ್ಷ ರೂಪಾಯಿ ಕೆಜಿಗಿತ್ತು ಈಗ ಒಂದು 56 ಲಕ್ಷ ಇದೆ ಈಗ ಆಗ 22 ಲಕ್ಷ ಇತ್ತು ಸುಲಭವಾಗಿ ಇಲ್ಲಿ ಒಂದು 3 ತಿಂಗಳೊಳಗೆ ಅಂತ ಒಂದು ಚಿನ್ನದ ಪಾಲಕಿ ಕೂಡ ಕಾರ್ಯ ನಡೆದಿದೆ ಅದರ ಮೇಲೆ ವಿಶೇಷ ದಿನದಲ್ಲಿ ಅಭಿಷೇಕಕ್ಕಾಗಿ 2 ಕೆಜಿ ಚಿನ್ನದ ಒಂದು ಕಲಶವನ್ನು ನಿರ್ಮಾಣ ಮಾಡಿತು ಮುಂದೆ
ನಮ್ಮ ಉತ್ಸವದ ಒಂದು ಮೂರ್ತಿ ಹಾಗೂ ಪ್ರಭಾವಳಿಗೆ ಅದರಲ್ಲಿ ಒಂದು ಸುಮಾರು 25 ಲಕ್ಷ ರೂಪಾಯಿಯ ಒಂದು ಚಿನ್ನವನ್ನ ನಮ್ಮವರೇ ಅರ್ಚಕರಾಗಿರುವಂತ ಸುಬ್ರಹ್ಮಣ್ಯ ಉಪಾಧ್ಯಾಯರು ಉಡುಪಿಯವರು ಜನಾರ್ದನ ಉಪಾಧ್ಯಾಯರ ಪುತ್ರ ಅವರು ದೇಣಿಗೆಯಾಗಿ ನೀಡಿದರು ಉಳಿದ ಹಣವನ್ನ 2 ಕೆಜಿ ಚಿನ್ನವನ್ನ ನಾವು ದೇವಸ್ಥಾನದ ವತಿಯಿಂದ ಹಾಗೆ ಒಟ್ಟಿಗೆ 3 ಕೆಜಿ ಚಿನ್ನದಿಂದ ಒಂದು ಸುವರ್ಣ ಮಯವಾಗಿರತಕ್ಕಂತ ಪ್ರಭಾವಳಿ ಹಾಗೂ ಸುವರ್ಣ ಮೂರ್ತಿ ಉತ್ಸವ ಮೂರ್ತಿಗೆ ಸುವರ್ಣದ ಒಂದು ತಗಡನ್ನು ಕೂಡ ಲೇಪಿಸುವಂತ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ ಹೀಗೆ ಅನೇಕ ರೀತಿಯ ಒಂದು ಅಭಿವೃದ್ಧಿ ಕಾರ್ಯ ನಡೆದು ಪ್ರತಿನಿತ್ಯವೂ ಕೂಡ ಭೋಜನ ಕಾರ್ಯ ಅಂತ ಹೇಳಿ ಮಧ್ಯಾಹ್ನ ಮಾತ್ರ ನಮ್ಮ ದೇವಸ್ಥಾನದಲ್ಲಿ ಇರುತ್ತೆ ಈಗ ದಿನನಿತ್ಯ ಒಂದು 2000 ಕ್ಕೂ ಕೂಡ ಮಿಕ್ಕಿದ ಒಂದು ಭೋಜನ ಇಲ್ಲಿ ನಡೆಯತಾ ಇದೆ ಬಂದ ಭಕ್ತರಿಗೆ ಅನ್ನದಾನ ನಡೆಯತಾ ಇದೆ ಇಲ್ಲಿ ಒಂದು ಯಾವುದೇ ಒಂದು ಕಾರ್ಯಕ್ಕೂ ಕೂಡ ನಾವು ಮಾಡತಕ್ಕಂತ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಹಣದ ಒಂದು ಕೊರತೆ ಆಗಲಿಲ್ಲ ಭಕ್ತರ ಒಂದು ಸ್ವಪ್ರೇರಣೆಯಿಂದ ನೀಡಿದಂತ ದೇಣಿಗೆಯಿಂದಲೇ ಈ ದೇವಾಲಯ ಒಂದು ಅಭಿವೃದ್ಧಿಯಾಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ ಇನ್ನು ಇದರ ಜೊತೆಯಲ್ಲಿ ನಮ್ಮ 85ನೇ ಇಸವಿಯಲ್ಲಿ ನಮ್ಮ ಹಿರಿಯರಾಗಿರತಕ್ಕಂತ ಲಕ್ಷ್ಮೀನಾರಾಯಣ ಉಪಾಧ್ಯಾಯರು ಒಂದು ಇತರ ದೇವಾಲಯಗಳಿಗೆ ಧಾರ್ಮಿಕ ಕೇಂದ್ರಗಳಿಗೆ ಭಜನಾ ಮಂತ್ರಿಗಳಿಗೆ ಒಂದು ದೇಣಿಗೆಯನ್ನು ಕೊಡಬೇಕು ಅನ್ನೋ ಒಂದು ಅಪೇಕ್ಷೆಯನ್ನು ಸಂಕಲ್ಪವನ್ನು ಮಾಡಿದರು ಕಾರಣ ಏನಂದ್ರೆ ಆ ಸಂದರ್ಭದಲ್ಲೇ ನಮ್ಮ ಮಿತ್ರರಾಗಿರತಕ್ಕಂತ ಆತ್ಮೀಯರಾದ ಈಗ ಅವರ ಮಗ ಬಂದಿದ್ದಾರೆ ವಿಜಯ ಬಲ್ಲಾಡರು ಅವರ ತಂದೆಯವರು ನಮ್ಮ ದಕ್ಷಿಣ ಕನ್ನಡದಲ್ಲಿ ಪ್ರಥಮ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ಇತರ ದೇವಾಲಯಗಳಿಗೆ ಧಾರ್ಮಿಕ ಕೇಂದ್ರಗಳಿಗೆ ಶೈಕ್ಷಣಿಕ ಕೇಂದ್ರಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ದೇಣಿಗೆಯನ್ನು ನೀಡಲಿಕ್ಕೆ ಆರಂಭಿಸಿದವರು ಅದೇ ರೀತಿಯಲ್ಲಿ ನಮ್ಮ ದೇವಾಲಯದಿಂದಲೂ ಕೂಡ ನಾವು ಅಂತಹ ಒಂದು ಕಾರ್ಯವನ್ನು ಮಾಡಬೇಕೆಂಬುದಾಗಿ ಆವಾಗ ಏನು ಹೆಚ್ಚಿನ ಆರ್ಥಿಕ ಸಂಪತ್ತು ನಮ್ಮಲ್ಲಿ ಇರಲಿಲ್ಲ ಅವರು 25,000 ರೂಪಾಯಿಯಿಂದ ಒಂದು ಧನ ಸಹಾಯವನ್ನು ನೀಡುವ ಒಬ್ಬರಿಗೆ 1,000 ರೂಪಾಯಿ ಆ ಕಾಲದಲ್ಲಿ 85ನೇ ಇಸ್ವಿ ಅಂದರೆ ಅದೇ ಒಂದು ದೊಡ್ಡ ಪ್ರಸಾದವಾಗ್ತಿತ್ತು ಹೀಗೆ 25,000 ರೂಪಾಯಿಯಿಂದ ನಾವು ದೇಣಿಗೆಯನ್ನು ಆರಂಭಿಸಿ ಇಂದು ಪ್ರತಿ ವರ್ಷವೂ ಕೂಡ ಸುಮಾರು 20-25 ಲಕ್ಷ ರೂಪಾಯಿಯನ್ನು ಇತರ ದೇವಾಲಯಗಳಿಗೆ ಮತ್ತು 100 ವೈದ್ಯಕೀಯ ನೆರವು ಕ್ಯಾನ್ಸರ್ ಓಪನ್ ಹಾರ್ಟ್ ಸರ್ಜರಿ ಇಂಥವರನ್ನು ಕೆಲವು ಆದ್ಯತೆಯ ಮೇರೆಗೆ 10,000 ರೂಪಾಯಿಯಂತೆ 100 ಜನರಿಗೆ 10 ಲಕ್ಷ ರೂಪಾಯಿಯನ್ನು ನಾವು ವೈದ್ಯಕೀಯ ನೆರವಾಗಿ ಕೂಡ ನೀಡ್ತಾ ಇದ್ದೇವೆ ಇನ್ನು ಇವತ್ತು ಮಾಡಿರ್ತಕ್ಕಂಥ ಒಂದು ಕೆಲಸ ನಮ್ಮದೆಲ್ಲ ಸಿಮೆಂಟ್ ಮಯವಾಗಿರ್ತಕ್ಕಂಥ ಕೆಲಸ ಆಗಿತ್ತು ಅಂದರೆ ಆ ಕಾಲದಲ್ಲಿ ಆ ಕೆಲಸವನ್ನು ಮಾಡುವುದೇ ಒಂದು ದೊಡ್ಡದ ಸಮಸ್ಯೆ ಆಗಿತ್ತು ಆದ ಕಾರಣ ನಾವು ಶಿಲಾಮಯವಾಗಿ ಆರಂಭಿಸಲಿಲ್ಲ ಸ್ವಲ್ಪ ಸಿಮೆಂಟ್ ಮಯವಾಯಿತು ಆದರೂ ಕೂಡ ಅದಕ್ಕೊಂದು ನವೀಕರಣ ಒಂದು ಹೊಸತನವನ್ನು ನೀಡಬೇಕೆನ್ನುವ ಒಂದು ಕಾರಣದಿಂದ ನಾವು ಈ ದಾರು ಶಿಲ್ಪದ ಒಂದು ಸಂಕಲ್ಪ ಮಾಡಿ ಒಂದು ಸುಂದರವಾದಂಥ ಕರ್ಣ ಮುಚ್ಚಿಗೆ ಇಡೀ ಒಂದು 50 ಫೀಟ್ ಉದ್ದಕ್ಕೆ ದಾರು ಶಿಲ್ಪದ ಒಂದು ಛಾವಣಿಯನ್ನು ಮಾಡಬೇಕನ್ನೋ ಒಂದು ಸಂಕಲ್ಪ ಮಾಡಿದ್ದು ಸುಮಾರು 1 ವರ್ಷ ತಗಲಿತು ಇದನ್ನು ಉಪ್ಪುಂದದ ಸುಕುಮಾರ ಗುಡಿಗಾರ ಹಾಗೂ ಅವರ ಸಹೋದರ ಕೃಷ್ಣ ಗುಡಿಗಾರ ಇವರು ಬಹಳ ಸುಂದರವಾಗಿ ಆ ಕೆತ್ತನೆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಆ ಮಂಟಪವನ್ನು ಕೂಡ ಮಾಡಿಕೊಟ್ಟವರು ಮರದ ಕೆಲಸವನ್ನು ಮಾಡಿಕೊಟ್ಟವರು ಆ ಗುಡಿಗಾರರು ಈ ಒಂದು ಮಂಟಪಕ್ಕೆ ನಮ್ಮ ಮಾಮೂಲಿನಂತೆ ನಮ್ಮ ದೇವಾಲಯದಲ್ಲಿ ಆಗಿರ್ತಕ್ಕಂಥ ಎಲ್ಲ ಚಿನ್ನಾಭರಣಗಳ ಕೆಲಸಗಳು ರಜತದ ಕೆಲಸಗಳು ಎಲ್ಲ ಸ್ಥಳೀಯರೇ ಆಗಿರ್ತಕ್ಕಂಥ ಪ್ರಭಾಕರಾಚಾರ್ಯ ಹಾಗೂ ಕೃಷ್ಣಯ್ಯ ಆಚಾರ್ಯ ಸಹೋದರರು ಅದನ್ನು ನಿರ್ಮಿಸಿಕೊಟ್ಟವರು ಅದರಂತೆ ಈ ಒಂದು ಬೆಳ್ಳಿ ಕಾರ್ಯವನ್ನು ಕೂಡ ಅವರೇ ಮಾಡಿಕೊಟ್ಟಿದ್ದಾರೆ ಹೀಗೆ ಇಬ್ಬರ ಒಂದು ಸಹಕಾರದಿಂದ ಸುಂದರವಾದಂಥ ಒಂದು ದಾರು ಶಿಲ್ಪ ಚಾವಣಿ ರಜತ ಸುವರ್ಣ ಮಂಟಪವನ್ನು ಕೂಡ ಇಂದು ಪರಂಪೂಜ್ಯ ಶ್ರೀಪಾದರ ಒಂದು ಅಮೃತ ಹಸ್ತದಿಂದ ಮಾಡಲಿಕ್ಕೆ ಸಾಧ್ಯವಾಯಿತು ಈ ಸಂದರ್ಭದಲ್ಲಿ ಅವರನ್ನು ನಾನು ಅಭಿನಂದಿಸಲಿಕ್ಕೂ ಕೂಡ ಸಂತೋಷ ಪಡ್ತೇನೆ ಬಂದಿರತಕ್ಕಂಥ ಭಕ್ತರೆಲ್ಲರೂ ಕೂಡ ಈ ಸುಂದರವಾದಂಥ ಒಂದು ರಜತ ವಸಂತ ಮಂಟಪ ಹಾಗೂ ದಾರುಶಿಲ್ಪದ ಮೇಲ್ಛಾವಣಿಯನ್ನು ನೋಡಿ ಬಹಳ ಸಂತಸ ಪಟ್ಟಿದ್ದಾರೆ ನಿಮ್ಮೆಲ್ಲರ ಸಹಕಾರದಿಂದ ಅನೇಕ ದಾನಿಗಳು ಇದನ್ನು ನಾವು ಯಾರನ್ನೂ ಕೂಡ ಖುದ್ದಾಗಿ ಏನಾದರೂ ಡೊನೇಷನ್ ಕೊಡಿ ಅಂತ ಕೇಳಲಿಲ್ಲ ಈ ನಮ್ಮ
ಇಲ್ಲಿಯ ಒಂದು ಅಭಿವೃದ್ಧಿ ಕಾರ್ಯವನ್ನು ನೋಡಿ ಇಲ್ಲಿಗೆ ಬಂದಿರತಕ್ಕಂತ ಎಲ್ಲ ಭಕ್ತರು ಕೂಡ ಸ್ವಪ್ರೇರಣೆಯಿಂದ ದಾನ ಮಾಡಿದ್ದಾರೆ ಆದ್ರಿಂದ ನಮ್ಮ ಅಭಿವೃದ್ಧಿ ಕಾರ್ಯ ಕೂಡ ಇಲ್ಲಿ ನಡೆಸಲಿಕ್ಕೆ ಬಹಳ ಸುಲಭವಾಗಿದೆ ಈ ಸಂದರ್ಭದಲ್ಲಿ ದೇವಾಲಯದ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ಸಹಕರಿಸಿದ ಇಷ್ಟುವರೆಗೆ ಅನೇಕ ರೀತಿಯಿಂದ ಸಹಕಾರ ಮಾಡಿದಂತ ಎಲ್ಲ ಭಕ್ತರನ್ನು ಕೂಡ ನಾನು ಅಭಿನಂದಿಸುತ್ತಾ ಅವರೆಲ್ಲರಿಗೂ ಕೂಡ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಶ್ರೀ ವಿನಾಯಕ ಸ್ವಾಮಿ ಉತ್ತರೋತ್ತರ ಶ್ರೇಯಸ್ಸನ್ನು ಆಯುರಾರೋಗ್ಯ ಆನಂದ ಐಶ್ವರ್ಯವನ್ನು ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೂಡ ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಹಾಗೆ ಇಂದಿನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ವಸಂತ ಮಂಟಪಕ್ಕಾಗಿ ಬೆಳ್ಳಿಯನ್ನು ಕೊಟ್ಟಂತಹ ಅನೇಕ ಮಹನೀಯರಿದ್ದಾರೆ ಹಾಗೆ ದಾರು ಶಿಲ್ಪಕ್ಕೂ ಕೂಡ ಸಹಾಯ ಮಾಡಿದವರಿದ್ದಾರೆ ಅವರನ್ನೆಲ್ಲ ನಾವು ಆಮಂತ್ರಿಸಿದ್ದೇವೆ ಆದರೆ ಎಲ್ಲರೂ ಕೂಡ ದೂರದಲ್ಲಿ ಇರ್ತಕ್ಕಂಥವರು ಬೊಂಬಾಯಿ ಮಂಗಳೂರು ಆ ಕಡೆ ಇದ್ದವರು ಎಲ್ಲರನ್ನೂ ಆಮಂತ್ರಿಸಿದ್ದೇನೆ ಕೆಲವರು ಬಂದಿದ್ದಾರೆ ಬಹಳ ಸಂತೋಷವಾಗಿದೆ ನಾವು ಅವರನ್ನ ವೇದಿಕೆಗೆ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಅವರಿಗೆ ಮಂತ್ರಾಕ್ಷರಿ ಶಾಲನ್ನು ಕೊಡ್ಲಿಕ್ಕೆ ಬಯಸ್ತೇವೆ ಮುಂದೆ ಕರಿತಾ ಇದ್ದೇವೆ ಈ ರೀತಿ ನಮ್ಮ ಒಂದು ದೇವಾಲಯದ ಅಭಿವೃದ್ಧಿ ಕಾರ್ಯದಲ್ಲಿ ಸಹಕರಿಸಿದ ಎಲ್ಲ ದಾನಿಗಳನ್ನ ಊರ ಪರ ಊರ ದಾನಿಗಳನ್ನ ಸಹಕಾರ ನೀಡಿದಂತಹ ಎಲ್ಲ ಅರ್ಚಕ ಬಂಧುಗಳನ್ನ ವಿಶೇಷವಾಗಿ ನಮ್ಮ ಜೀರ್ಣೋದ್ಧಾರ ಕಾರ್ಯದಿಂದಾಗಿ ಈ ಕೆಲಸ ಆರಂಭ ಇದೆ ಜೀರ್ಣೋದ್ಧಾರ ಸಮಿತಿಯ ಹಿಂದಿನ ಎಲ್ಲ ಸಮಿತಿಯ ಸದಸ್ಯರನ್ನ ಅಧ್ಯಕ್ಷರನ್ನ ಅಭಿನಂದಿಸಿ ಅವರೆಲ್ಲರಿಗೂ ಕೂಡ ಶ್ರೀ ವಿನಾಯಕನ ಅನುಗ್ರಹ ನಿರಂತರವಾಗಿರಲಿ ಎಂಬುದಾಗಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.